हेलो नमस्कार एल्लरिगू इन्फो मास्टर ना मत्तोंदु होस वीडियो गे ओके बन्नी इवत्तिन वीडियो कडे होगोण। वीक्षकरे अमेरिकद उद्यमियाद एलन मस्क अवर मालिकत्वदल्लिरुव स्पेसएक्स कंपनियु चंद्र मत्तु मंगल ग्रहक्के कार्गो हागू मानवरन्नु करेदोय्युव अंतरिक्ष नौकेयन्नु सिद्धपडिसुवल्ली कार्यदल्ली निरतवागिद्दारे। वीक्षकरे ಖಾಸಗಿ ಬಾಹ್ಯಾಕಾಶ ಕಂಪನಿಯಾದ ಸ್ಪೇಸ್ ಎಕ್ಸ್ ಕಂಪನಿಯು ಆರಂಭಿಕವಾಗಿ ಈ ವರ್ಷದಲ್ಲಿ ಚಂದ್ರನಲ್ಲಿಗೆ ಉಪಗ್ರಹ ಕಳಿಸುವ ಯೋಜನೆ ಪ್ರಗತಿಯಲ್ಲಿದೆ. ಈ ಯೋಜನೆ ಪ್ರಗತಿಯಲ್ಲಿದ್ದರೂ ಅಂದುಕೊಂಡಂತೆಯೇ ಎಲ್ಲ ನಡೆದರೂ ಮಂಗಳ ಗ್ರಹಕ್ಕೆ ಮಾನವರನ್ನು ತಲುಪಲು ದೀರ್ಘ ಸಮಯ ಬೇಕಾಗುತ್ತದೆ. ಪ್ರಸ್ತುತ ಬಾಹ್ಯಾಕಾಶ ನೌಕೆ ಗಂಟೆಗೆ 39,600 ಕಿಲೋಮೀಟರ್ ವೇಗದಲ್ಲಿ ಸಂಚರಿಸುತ್ತದೆ. ಇದರಿಂದ ಮಂಗಳ ಗ್ರಹಕ್ಕೆ ತಲುಪಲು ಸುಮಾರು 7 ತಿಂಗಳ ಕಾಲಾವಕಾಶ ಬೇಕಾಗುತ್ತದೆ. ಆದರೆ ವಿಜ್ಞಾನಿಗಳು ಆವಿಷ್ಕರಿಸುತ್ತಿರುವ ಪ್ರಸ್ತುತ ನ್ಯೂಕ್ಲಿಯರ್ ಥರ್ಮಲ್ ಮತ್ತು ನ್ಯೂಕ್ಲಿಯರ್ ಎಲೆಕ್ಟ್ರಿಕಲ್ ಪ್ರೊಪೆಷನಲ್ ಮೂಲಕ ಮಂಗಳ ಗ್ರಹಕ್ಕೆ ಕೇವಲ 45 ದಿನಗಳಲ್ಲಿ ತಲುಪಲು ಸಾಧ್ಯ ಎನ್ನಲಾಗುತ್ತಿದೆ. ಬಾಹ್ಯಾಕಾಶದ ನೌಕೆಯ ವೇಗವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ನಾಸಾದ ಇನ್ಫೋವೇಟಿವ್ ಅಡ್ವಾನ್ಸ್ ಕ್ಯಾಪ್ಟನ್ ವಿಜ್ಞಾನಿಗಳು ಸಂಶೋಧನೆ ಮತ್ತು ಅಭಿವೃದ್ಧಿ ಕಾರ್ಯದಲ್ಲಿ ತೊಡಗಿದ್ದಾರೆ. ಓಕೆ ವೀಕ್ಷಕರೇ, ಇದು ಇವತ್ತಿನ ಒಂದು ಚಿಕ್ಕ ಮಾಹಿತಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.